ರೆಡಿ ಇದ್ದಾನೆ ಅನ್ಬಾಕ್ಸ್ ಮಾಡಲಿಕ್ಕೆ. ಸೊ ರಾಹುಲ್ ಸ್ಟಾರ್ಟ್ ಮಾಡು. ಸೊ ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ನ್ಯೂ ಲಾಗ್. ಸೊ ನಾನು ವರ್ಕ್ ಮಾಡ್ತಿದ್ದೆ, ಆವಾಗ ಒಂದು ಪಾರ್ಸಲ್ ಬಂತು. ಸೊ ಒಂದು ಫ್ಲಿಪ್ಕಾರ್ಟಲ್ಲಿ ಒಂದು ಪಾರ್ಸಲ್ ಬುಕ್ ಮಾಡಿದ್ವಿ. ಸೊ ಬಂದಿದೆ, ಇದನ್ನೀಗ ಅನ್ಬಾಕ್ಸ್ ಮಾಡಬೇಕು. ಸೊ ನಿಮ್ಗೆ ಅನ್ಬಾಕ್ಸ್ ಮಾಡಿ ತೋರಿಸ್ತೀವಿ ಇದರಲ್ಲಿ ಏನಿದೆ ಅಂತ. ಸೊ ಈಗ ಅನ್ಬಾಕ್ಸ್ ಮಾಡಲಿಕ್ಕೆ ನಮ್ಮ ಜೊತೆ ಇದ್ದಾನೆ ರಾಹುಲ್. ಸೊ ರಾಹುಲ್ ಅನ್ಬಾಕ್ಸ್ ಮಾಡ್ತಾನೆ. ಅನ್ಬಾಕ್ಸ್ ಮಾಡಲಿಕ್ಕೆ ರೆಡಿ ಇದ್ದೇವೆ. ಸೊ ಈಗ ರಾಹುಲ್ ಅನ್ಬಾಕ್ಸ್ ಮಾಡ್ತಾನೆ. ಸೊ ರಾಹುಲ್ ಸ್ಟಾರ್ಟ್ ಮಾಡು, ಏನಿದೆ ಅಂತ ನೋಡುವ. ಸೊ ಗೈಸ್, ಒಳ್ಳೆ ರೀತಿ ಪ್ಯಾಕ್ ಮಾಡಿದ್ದಾರೆ. ಆಸಸ್ ನೋಡ್ಬೋದು, ಇದೀಗಲೇ ನಿಮಗೆ ಗೊತ್ತಾಗಿರ್ಬೋದು ಲ್ಯಾಪ್ ಅಂತ. ಲ್ಯಾಪ್ಟಾಪ್ ಆಸಸ್ ಅವ್ರದ್ದು, ಆಸಸ್ ವಿವೋ 15 ಲ್ಯಾಪ್ಟಾಪ್ ಇದು. ಸೊ ರಾಹುಲ್ ಮತ್ತು ಇದಕ್ಕೆ ಇಬ್ಬರು ಈ ಲ್ಯಾಪ್ಟಾಪ್ ತಗೊಂಡಿದ್ದಾರೆ ಆನ್ಲೈನಲ್ಲಿ. ಸೊ ಇಬ್ಬರಿಗೂ ಕಾಲೇಜಿಗೆ, ಅವರಿಗೆ ಇದು ಸ್ಟಡೀಸ್ಗೆ ಬೇಕು ಅಂತ ತಗೊಂಡಿದ್ದು. ಇಬ್ಬರು ಪರ್ಚೇಸ್ ಮಾಡಿದ್ದಾರೆ ಸೇಮ್ ಲ್ಯಾಪ್ಟಾಪ್, ರಾಹುಲ್ ಮತ್ತು ರಿತಿಕ್. ಬಟ್ ಈಗ ನಾವು ರಾಹುಲ್ನ ಲ್ಯಾಪ್ಟಾಪ್ನ ಅನ್ಬಾಕ್ಸ್ ಮಾಡ್ತಿದ್ದೇವೆ. ಸೊ ನೋಡ್ಬೋದು, ಈ ಕಡೆ ಏನಿದೆ ತೋರ್ಸಾ. ಸೊ ಈ ಕಡೆ ವಯರ್ಸ್, ಕೇಬಲ್ಸ್ ಎಲ್ಲ ಇಟ್ಟಿದ್ದಾರೆ. ಹೇಗಿದೆ ರಾಹುಲ್ ಪ್ಯಾಕಿಂಗ್ ಸಿಸ್ಟಮ್? ಸಾಕಾಗಿದೆ ಅಲ್ಲ? ಅದೆಂತ? ಓಕೆ, ಅಡಾಪ್ಟರ್ಸ್ ಎರಡು ಈಗ ಸೈಡಲ್ಲಿಡು. ಸೊ ಈಗ ನಮ್ಮ ಮೇಯ್ನ್ ಪಾರ್ಟ್ ಲ್ಯಾಪ್ಟಾಪ್ ತೆಗಿ. ಸೊ ಈಗ ರಾಹುಲ್ ಲ್ಯಾಪ್ಟಾಪ್ ತೆಗೆದಿದ್ದಾನೆ. ಇದರಲ್ಲಿ ಇನ್ನೇನಿದೆ? ಸೊ ಇಲ್ಲೇನೋ ಇದೆ ನೋಡು. ಮ್ಯಾನ್ಯಲ್ ಕೊಟ್ಟಿದ್ದಾರೆ. ಮ್ಯಾನ್ಯಲ್, ವಾರಂಟಿ ಕಾರ್ಡ್, ಗೈಡ್. ಓಕೆ, ಅದು ಸೈಡಲ್ಲಿಡು, ಅದು ಆಮೇಲೆ ನೋಡುವ. ಸೊ ರಿತಿಕ್ ಬಾಕ್ಸ್ ತೆಗೆದ ಕಡೆ ಇಡು. ಸೊ ಬಿಲ್, ಇದರ ಕಾಸ್ಟ್ ಬಂದು ಇದರಲ್ಲಿದೆ. ಸೊ ಎಲ್ಲಿದೆ ರಿತಿಕ್? ಸೊ ನೋಡ್ಬೋದು ಸ್ಪೆಸಿಫಿಕೇಶನ್ ಲ್ಯಾಪ್ಟಾಪ್ ಇದ್ದು. ಸೊ ರೇಟ್ ಬಂದು 45,990. ಸೊ 46 ಆಗುತ್ತೆ ಇದಕ್ಕೆ. ಒಳ್ಳೆ ಇದೆ ಲ್ಯಾಪ್ಟಾಪ್. ಈಗ ರಾಹುಲ್ ಲ್ಯಾಪ್ಟಾಪ್ನ ಓಪನ್ ಮಾಡ್ತಾನೆ. ವಾವ್, ಸ್ಟೈಲಿಶ್ ಆಗಿದೆ. ಗೈಸ್ ನೋಡ್ಬೋದು, ಆಸಸ್ ವಿವೋ 15. ಎಷ್ಟು ರೋಮ್ ಇದರದ್ದು? 512 ಅಲ್ಲ? 512 GB ರೋಮ್ ಇದೆ, 8 GB ರ್ಯಾಮ್. ಇಲ್ಲಿ ಫಿಂಗರ್ ಪ್ರಿಂಟ್ ಕೊಟ್ಟಿದ್ದಾರೆ. ಟಚ್ ಪ್ಯಾಡಲ್ಲಿ ಫಿಂಗರ್ ಪ್ರಿಂಟ್ ಇದೆ. ಅದಾದಮೇಲೆ ಕೋರ್ i3, ಇಂಟೆಲ್ ಕೋರ್ i3 ಆಸಸ್ ಲ್ಯಾಪ್ಟಾಪ್. ಲೈಟ್ ವೇಟ್ ಎಷ್ಟು kg ಇದೆಯಾ? ಓಕೆ, 7 kg ಇದೆ ಇದು. ಸೊ ನೋಡ್ಬೋದು 15.6 ಇಂಚ್ ಸ್ಕ್ರೀನ್. ಸೊ ನೋಡ್ಲಿಕ್ಕೆ ಒಳ್ಳೆ ಇದೆ. ಸೊ ಇದರಲ್ಲಿ ಈಗ ಐ ಥಿಂಕ್ ಚಾರ್ಜ್ ಇಲ್ಲ ಅನಿಸುತ್ತೆ. ಸೊ ಚಾರ್ಜ್ ಇಲ್ಲ, ಇದನ್ನೀಗ ನಾವು ಚಾರ್ಜಲ್ಲಿಟ್ಟು ಅದಾದಮೇಲೆ ನಿಮಗೆ ಓಪನ್ ಮಾಡಿ ತೋರಿಸ್ತೇವೆ. ಚಾರ್ಜಿಗೆ ಇಟ್ಟಿದ್ದೇವೆ. ಸೊ ಚಾರ್ಜ್ ಆಗಿದೆ, ತುಂಬ ಹೊತ್ತಾಯ್ತಿಟ್ಟು. ಸೊ ಈಗ ಆನ್ ಮಾಡ್ತೇವೆ. ಜಸ್ಟ್ ಅ ಮೂಮೆಂಟ್. ರಿತಿಕ್ ಯಾವ ಭಾಷೆ ಮಾತಾಡೋದ? ರಾಹುಲ್ ಯಾವ ಭಾಷೆ? ನಿಂಗೆ ಯಾವ್ದು ಬೇಕು? ಇಂಡೋನೇಷಿಯಾ ಮತ್ತು ಚೈನಾ, ತುಂಬ ಇದೆ. ಯಾವುದು? ಇಂಗ್ಲೀಷ್ ಸಾಕಾ? ಸೊ ಈಗ ಕರ್ಸರ್ ಮೂವ್ ಆಗುತ್ತಲ್ಲ ಮಾರೆ. To set up your device using a screen reader, turn on narrator by pressing Windows plus Control plus Enter. Okay, thank you. For more accessibility features, press. ಎಷ್ಟು ಮಾತಾಡ್ತಾಳೆ ಮಳೆ. ಯುನೈಟೆಡ್ ಕಂಟ್ರೋಲ್ ರೀಜನ್.
ಸೊ ತುಂಬ ಸ್ಮೂತಾಗಿ ವರ್ಕ್ ಆಗ್ತಿದೆ. ಸೊ ನಮಗೆ ಕಂಟ್ರಿ ರೀಜನ್ ಇಂಡಿಯಾ ಎಲ್ಲಿದೆ? ಇಂಡಿಯಾ ಇಂಡಿಯಾ. ಸೊ ಇದಕ್ಕೆ ಈಗ ವೈಫೈ ಬೇಕು. ಸೊ ಗೈಸ್ ವೈಫೈ ಕನೆಕ್ಟ್ ಆಗ್ತಾ ಇದೆ. ಸೊ ಕನೆಕ್ಟ್ ಆದಮೇಲೆ ಇದಕ್ಕೆ ಏನೆಲ್ಲ ಸೆಟ್ಟಿಂಗ್ ಮಾಡಬೇಕು ಅಂತ ಗೊತ್ತಿಲ್ಲ. ಸೊ ನೋಡಬೇಕೀಗ. ಸೊ ಈಗ ನೆಕ್ಸ್ಟ್ ಆಪ್ಷನ್ ಕೇಳ್ತಿದೆ. ಸೊ ನೆಕ್ಸ್ಟ್. ಓಹೋ, ಸೊ ಈಗ ಅಪ್ಡೇಟ್ ಕಂಪ್ಲೀಟ್ ಆಗಿದೆ ಅನಿಸುತ್ತೆ. ಸೊ ಮತ್ತೆ ಜಸ್ಟ್ ಅ ಮೂಮೆಂಟ್ ಅಂತ ಕೇಳ್ತಿದೆ. ಲ್ಯಾಪ್ಟಾಪ್ ಆನ್ ಆಗಿದೆ ನೋಡ್ಬೋದು. ಬ್ರೈಟ್ನೆಸ್ ಇಷ್ಟೇ. ಸೊ ಫುಲ್ ಬ್ರೈಟ್ ಇದೆ. ಸೊ ಸ್ಕ್ರೀನ್ ಸೈಜ್ ಕೂಡ ಓಕೆ, ಕಲರ್ ಎಲ್ಲ ಓಕೆ. ಸೊ ಗೈಸ್ ಎಲ್ಲ ಸೆಟ್ಟಿಂಗ್ ಎಲ್ಲ ಮಾಡಿ ಆಗಿದೆ. ಸೊ ನಿಮಗೂ ತೋರಿಸಿದ್ದೇವೆ. ಸಿಂಪಲ್ ಲಾಗ್, ಏನಷ್ಟೆಲ್ಲ ಇರಲಿಲ್ಲ, ತುಂಬ ಸಿಂಪಲ್ ಒಂದು ಅನ್ಬಾಕ್ಸಿಂಗ್ ಲಾಗ್ ಮಾಡಿದ್ದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದೆ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸೊ ನಿಮ್ಮನ್ನು ಇನ್ವೈಟ್ ಮಾಡ್ತೇವೆ ನಮ್ಮ ನೆಕ್ಸ್ಟ್ ಲಾಗಲ್ಲಿ. ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಬಾಯ್ ಬಾಯ್.